ಇಲ್ಲಿ ನೆರೆದಿರುವಂತಹ ಎಲ್ಲ ಕಲಾರಸಿಕರಿಗೆ ನಮ್ಮ ಮೊದಲನೇ ನಮಸ್ಕಾರಗಳನ್ನು ಹೇಳ್ತಾ ಇವತ್ತಿನ ಈ ಶುಭ ಸಂಜೆಯ ಕಾರ್ಯಕ್ರಮದಲ್ಲಿ ಮೊದಲು ಇಲ್ಲಿಗೆ ನಾವು ಬಂದು ಕಾರ್ಯಕ್ರಮ ಸಾಕಷ್ಟು ಕಡೆ ಕಾರ್ಯಕ್ರಮಕ್ಕೆ ಹೋಗ್ತಾ ಇರ್ತೀವಿ. ಭಾಳ ಅಲ್ಲಿಯ ವಾತಾವರಣ ಅಲ್ಲಿಯ ಇದಕ್ಕೆ ಭಾಳ ಸಂತೋಷ. ಇಲ್ಲಿ ಬಂದು ನೀನಾಸಂ ಇದರಲ್ಲಿ ಬಂದು ಹಾಡ್ತಿರೋದು ಇದು ಮೊದಲನೇ ಬಾರಿ. ತುಂಬ ಖುಷಿಯಾಯಿತು ಈ ಕಾರ್ಯಕ್ರಮ. ಇಲ್ಲಿಯ ಎಲ್ಲ ಸಂಗೀತ ಕೇಳಲಿಕ್ಕೆ ಬಂದಿರುವಂಥ ಎಲ್ಲ ಕಲಾರಸಿಕರು ನೋಡಿ ತುಂಬ ಖುಷಿಯಾಯಿತು. ಯಾಕಂದರೆ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತಕ್ಕೆ ಎಲ್ಲೋ ಹೋದರೂ ಕೆಲವೊಂದು ಕಡೆ ಕಮ್ಮಿ ಇರ್ತಾರೆ ಆಡಿಯನ್ಸು. ಆದರೆ ಇವತ್ತು ತುಂಬ ಖುಷಿಯಾಗಿದೆ. ತುಂಬ ಅವರಿಗೆ ಮುಖ್ಯವಾಗಿ ಈ ನೀನಾಸಂನ ಅಧ್ಯಕ್ಷರು ಹಾಗೂ ಎಲ್ಲ ಸರ್ವ ಬಳಗಕ್ಕೆ ಅವರಿಗೆ ನಮ್ಮ ಕಲಾ ಬಳಗದ ಪರವಾಗಿ ಅನಂತ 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 ನಮಸ್ಕಾರಗಳನ್ನು ಧನ್ಯವಾದಗಳನ್ನು ಹೇಳ್ತಾ ನಮ್ಮ ಗುರುಗಳಿದ್ದಾರೆ ಅವ್ರಿಗೂ ನಮ್ಮ ಉಸ್ತಾದ್ ಹುಮಾಯೂನ್ ಹರ್ಲಾಪುರ ಅವ್ರಿಗೆ ನಮಸ್ಕಾರಗಳನ್ನು ಹೇಳ್ತಾ ನಿಮ್ಮೆಲ್ಲರ ಎಲ್ಲರಿಗೂ ನಮ್ಮ ನಮಸ್ಕಾರಗಳನ್ನು. ರಾಗ್ ದರ್ಬಾರಿ ಕನ್ನಡನ ಪ್ಯೂರ್ ಕ್ಲಾಸಿಕಲ್ ಹಾಡಲಿಕ್ಕೆ ಹೇಳಿದ್ದಾರೆ. ಮುಖ್ಯವಾಗಿ ಶಾಸ್ತ್ರೀಯ ಸಂಗೀತ, ಶುದ್ಧ ಶಾಸ್ತ್ರೀಯ ಸಂಗೀತ. ನಾವು ಮುಂಬೈ ಕಡೆ ಪೂನಾ ಕಡೆ ಹಾಡಿದಾಗ ಅಲ್ಲಿ ಪ್ಯೂರ್ ಕ್ಲಾಸಿಕಲ್ ಹಾಡ್ತಾ ಇರ್ತೀವಿ. ಇಲ್ಲಿ ಕರ್ನಾಟಕದಲ್ಲಿ ಕಮ್ಮಿ. ನಾ ಇಲ್ಲಿದೆ ಅಂತ ಅದಕ್ಕೆ ಖುಷಿಯಾಯಿತು. ಏನೋ ಆ ಕಡೆ ಭಾಗದಲ್ಲಿ ಹಾಡ್ತಿದ್ದೀವಿ ಏನೋ ಫೀಲಿಂಗ್ಸು. ಹಾಗಾಗಿ ತುಂಬ ಖುಷಿಯಾಯಿತು. ರಾಗ್ ದರ್ಬಾರಿ ಕನ್ನಡನ ಪ್ರಸ್ತುತಪಡಿಸ್ತೀವಿ ಇವತ್ತಿನ ಕಾರ್ಯಕ್ರಮದಲ್ಲಿ. ಇಲ್ಲಿಯ ನಿಮ್ಮವರೇ ಆದಂಥ ಶ್ರೀ ಹೆಗ್ಗೋಡಿನ ಶ್ರೀ ವಿದ್ವಾನ್ ರಾಘವೇಂದ್ರ ಭಟ್ ಅವರೂ ಬಂದಿದ್ದಾರೆ. ಅವರು ಒಳ್ಳೆಯ ಸಂಗೀತಗಾರರು, ಹಿಂದೂಸ್ತಾನಿ ಗಾಯಕರು. ಅವರು ತುಂಬ ಒಳ್ಳೆಯ ಹಿಂದೂಸ್ತಾನಿ ಗಾಯಕರು. ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ನಮಸ್ಕಾರಗಳನ್ನು ಹೇಳ್ತಾ ರಾಗ್ ದರ್ಬಾರಿಯೊಂದಿಗೆ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತೀವಿ. Yeah.
Yeah.
Sana, sana, sana.
Zanaga
Sarga ga ma ma re re za ni
So that I'm so that I'm on it goes.
I'm
Da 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 da
Gamma is an example. Gamma is an example. Gamma,
ಬಾಗಿ ಶರಣನ ರಾಜೆ ಮುಗೋವಾಗಿ ಶರಣನ ರಾಜೆ ಮುಗೋವಾಗಿ ಶರಣನ ರಾಜೆ ಮುಗೋವಾಗಿ ಶರಣನ ದಾಸಿ ಶರಣನ ದಾಸಿ ಶರಣನ ದಾಸಿ ಮುಗೋವಾಗಿ ಕಾಣವರೇ ಕಿನ್ನ ಬದನ ಕಾಣವರೇ
ಇದುರಿಗೆ ರಾಗ ದರ್ಬಾರಿ ಕನ್ನಡದಲ್ಲಿ ಪ್ರಸ್ತುತಪಡಿಸಿದ್ವಿ. ನಂತರದಲ್ಲಿ ಕ್ಲಾಸಿಕಲ್ ಹಾಡ್ರಿ ಅಂತ ಆವಾಗಲೇ ಹೇಳ್ದಂಗೆ ನಾನು ಕ್ಲಾಸಿಕಲ್ ಹಾಡ್ರಿ ಅಂತ ಅಂದಿದ್ದರು. ಅದಕ್ಕೋಸ್ಕರ ಒಂದು ಕಾಫಿ ರಾಗದಲ್ಲಿ ಒಂದು ಟುಮ್ರಿನ ಹಾಡ್ತೀವಿ. ಬಹಳ ಚೆಂದಿದೆ ಅದು. ಕೃಷ್ಣನ ಮೇಲೆ ಇರುವಂಥ ಒಂದು ಟುಮ್ರಿ, ಅದನ್ನು ರಾಗ ಕಾಫಿಯಲ್ಲಿ ಪ್ರಸ್ತುತಪಡಿಸ್ತೀವಿ. Da-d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 a
Ajkelo sham sang hoide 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 ajkelo sham ajkelo sham sang ho dide ajkelo sham kelo sham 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 ajkelo kelo sham sang ho dide
सज के लो शाम संग हो रे दे सज के लो शाम संग हो रे सज के लो शाम संग हो रे पिचकारी रंग बर के सर
بيتش
ಕಬೀರ್ ದಾಸ್ ಬರೆದಿರುವಂತಹ ಒಂದು ಹಿಂದಿ ಭಜನ್ ಅನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತೇವೆ. ರಾಗ ಮಾರುಬೇಹ. जगत में
फिरे जगत में कैसा नाता है कैसा नाता है मन जगलब जीवे माता रोवे जगलब जीवे
जब लग जीवे जब लग जीवे जब लग जीवे माता रोवे जब लग जीवे माता रोवे बहन रोवे बहन रोवे बहन रोवे दसमा सा बहन रोवे दसमा सा बहन रोवे दसमा सा बहन रोवे दसमासा बहन रोवे दसमासा तेरा दिन तक तिरिया रोवे तेरा दिन तक तिरिया रोवे तेरा दिन तक तिरिया तेरा दिन तक तेरा दिन तक तिरिया रोवे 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 फिर को जे गर्भासा Okay.
लपट झपट के क्रिया रोवे लपट झपट के क्रिया रोवे लपट झपट के क्रिया रोवे क्रिया रोवे क्रिया रोवे लपट झपट के लपट झपट के लपट झपट के क्रिया रोवे लपट झपट के क्रिया रोवे तिरिया देखन लागे घर की तिरिया देखन लागे घर की तिरिया देखन लागे सगद प म प ग म ग सग प प म म म प ग म ग म ग प म प ग म ग म ग प म प ग म ग प म प ग म ग प म प ग म ग प म प ग म ग सुनो भैया साधो कहे कबीर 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 सुनो भैया साधो सुनो भैया साधो सुनो भैया साधो कहे कबीर सुनो
ಇನ್ನು ಎಷ್ಟೊತ್ತು ಹಾಡ್ಬೋದು ಅಂತ ನಮಗೆ ಒಂದು ಸಮಯ ಕೊಟ್ಟರೆ ಅಷ್ಟೊತ್ತು. ಇವತ್ತಿನ ಕಾರ್ಯಕ್ರಮ ಬಹಳ ಸಂತೋಷ ಆಗ್ತಿದೆ ಹಾಡಲಿಕ್ಕೆ, ಯಾಕಂದರೆ ಇನ್ನೂ ಇಷ್ಟೊತ್ತಾದರೂ ಹೆಂಗಿದ್ದಾರೆ ಹಾಗೆ ಕೂತಿದ್ದಾರೆ ಕೇಳುಗರು. ಯಾಕಂದರೆ ಭಾಳಷ್ಟು ಕಡೆ ನಾವು ಕಾರ್ಯಕ್ರಮಕ್ಕೆಲ್ಲ ಹೋಗ್ತಿರ್ತೀವಿ, ಕೇಳಿ ಕೇಳಿ ಕ್ಲಾಸಿಕಲ್ ಅಂದ್ರೆ ಅಯ್ಯೋ ಅಂತ ಅಂದ್ಬಿಡ್ತಾರೆ ಎಷ್ಟೋ ಕಡೆ. ಭಾಳ ಕಡೆ ಹೋದಾಗ ಈ ಭಕ್ತಿ ಸಂಗೀತ ಇಲ್ಲಿ ಕರ್ನಾಟಕದಲ್ಲೆಲ್ಲ ಭಕ್ತಿ ಸಂಗೀತದ್ದೇ ಭಾಳ ಪರಂಪರೆ. ನಾವೇನೋ ಇದ್ದರೂ ಉತ್ತರ ಭಾರತ ಕಡೆ ಲಕ್ನೋ ಪುಣೆ ಮುಂಬೈ ಎಲ್ಲ ಆ ಕಡೆ ಕಾರ್ಯಕ್ರಮ ಹೋದಾಗ ಆ ಕಡೆನೇ ಭಾಳಷ್ಟು ಕ್ಲಾಸಿಕಲ್ ಹಾಡ್ತಿರ್ತೀವಿ. ಹಾಗಾಗಿ ಅಲ್ಲಿ ಫೀಲಿಂಗ್ಸ್ ಇಲ್ಲಿ ಆಗ್ತಿದೆ ನಮಗೆ ಈ ಅದು ನೀನಾಸಮ್ಮನಲ್ಲಿ ಮುಖ್ಯವಾಗಿ ಇಲ್ಲಿ ನಮ್ಮ ಕರ್ನಾಟಕದೊಳಗಂದರೆ ನೀನಾಸಮ್ಮನಲ್ಲಿ. ಯಾಕಂದರೆ ನಮ್ಮ ಧಾರವಾಡ ಕಡೆ ಒಂದು ಸ್ವಲ್ಪ ಸಂಗೀತ ಇದೆ, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ, ಅದು ಬಿಟ್ಟರೆ ಈ ಕಡೆ ಭಾಗದಲ್ಲಿ ಒಂದು ಸ್ವಲ್ಪ ಕಮ್ಮಿ ಅದರದ್ದು ಮಹತ್ವ. ಧಾರವಾಡ ಬೆಳಗಾವಿ ಪುಣೆ ಮುಂಬೈ ಏನಿದ್ರು ಆ ಕಡೆ ಜಾಸ್ತಿ. ಭಾಳ ಖುಷಿ ಆಯಿತು ಇಲ್ಲಿ ಬಂದು ಹಾಡಲಿಕ್ಕೆ ಇವತ್ತು ನೀನಾಸಮ್ಮನಲ್ಲಿ. ಅದು ಫಸ್ಟ್ ಟೈಮ್ ಹಾಡ್ತಿದ್ದಿದ್ದು ನಾವು. ನಿಮ್ಮೆಲ್ಲರೂ ನೋಡಿ ಇಷ್ಟು ಚೆಂದ ಕೇಳ್ತಿದ್ದೀರಿ ನೀವು, ನಾವೆಲ್ಲ ಸುಮ್ಮನೆ ಹಾಡುವಾಗ ಹಾಗೆ ಅಬ್ಸರ್ವ್ ಮಾಡ್ತಾ ಇದ್ದೆ ಎಲ್ಲಿ ಪ್ರತಿಯೊಬ್ಬರೂ ಒಬ್ಬರೊಬ್ಬರು ಹೆಂಗೆ ಕೇಳ್ತಿದಾರಂತ. ಭಾಳ ಸೂಕ್ಷ್ಮವಾಗಿ ತಿಳಿದು ಅಲ್ಲಿಯವ್ರ ರೀತಿನೇ ಇಲ್ಲಿ ಕೇಳ್ತಿದ್ದೀರಲ್ಲ, ಅದು ಹಾಡಲಿಕ್ಕೆ ಇನ್ನೂ ಭಾಳ ಖುಷಿ ಆಗ್ತದೆ ನಮಗೆ, ಇನ್ನೂ ಸಂತೋಷ ಆಗ್ತದೆ. ಹೀಗೆ ಇದೇ ರೀತಿ ಕಾರ್ಯಕ್ರಮಗಳನ್ನು ಹೀಗೆ ನಡೆಸ್ಕೊಳ್ತಾ ಹೋಗ್ರಿ ಅಂತ ನಾನು ಆ ಭಗವಂತನಲ್ಲಿ ಕೇಳ್ಕೊಳ್ತೇನೆ. ತುಂಬ ಖುಷಿಯಾಯಿತು. ಈಗ ಗುರುಗಳ ಒಂದು ನಮ್ಮ ಗುರುಗಳ ಗುರುಗಳು ಪದ್ಮಭೂಷಣ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳ ಅಜ್ಜವರು, ಅವರ ಮೇಲೆ ಅವರ ಶಿಷ್ಯ ಬಳಗ ಸಾಕಷ್ಟು ವಚನಗಳನ್ನು ಬರೆದಿದ್ದಾರೆ, ಮತ್ತು ಗುರುಗಳು ಸಾವಿರಾರು ವಚನಗಳನ್ನು ಬರೆದಿದ್ದಾರೆ. 12ನೇ ಶತಮಾನದ ಸರಿಸಮಾನ ಕಾಲ ವಚನಕಾರದ ಸರಿಸಮಾನವಾಗಿ ಗುರುಗಳು ಬಹಳಷ್ಟು ಅವ್ರ ಗುರುಗಳ ಮೇಲೆ ಗಾನಯೋಗಿ ಪಂಡಿತ್ ಪಂಚಾಕ್ಷರ ಗವಾಯಿಗಳ ಮೇಲೆ ಪುಟ್ಟರಾಜ್ ಕವಿ ಗವಾಯಿಗಳ ಗುರುಗಳು ನಮ್ಮ ಗುರುಗಳು ಬರೆದಿದ್ದಾರೆ. ಅವರ ಶಿಷ್ಯ ಬಳಗದವರು ಕೆಲವೊಬ್ಬರು ಗುರುಗಳ ಮೇಲೆ ವಚನವನ್ನು ಭಕ್ತಿ ಗೀತೆಯನ್ನು ಬರೆದಿದ್ದಾರೆ. ಅದನ್ನೊಂದನ್ನು ಒಂದು ನಮ್ಮ ಗುರುಗಳಾದಂಥ ಪಂಡಿತ್ ಸೋಮನಾಥ ಮರಡೂರವರು ಅವರು ಟೂನಿಂಗ್ ಮಾಡಿರೋದಿದು, ಅವರು ಹಾಡಿರುವಂಥ ಇಷ್ಟಲಿಂಗ ಧರಿಸಿದೆ ರಾಗ ಪಟದೀಪ್ನೊಳಗಿದೆ, ಅದನ್ನು ಪ್ರಸ್ತುತಪಡಿಸ್ತೇವೆ. ಇಷ್ಟೇ
ಇಷ್ಟಲಿಂಗ ಧರಿಸಿದೆ ಭಾವಲಿಂಗ ಭಾವಲಿಂಗ ಇಷ್ಟಲಿಂಗ ಧರಿಸಿದೆ ಬಾಬಲಿಂಗ ಪೂಜಿಸಿದೆ ಇಷ್ಟಲಿಂಗ ಧರಿಸಿದೆ ಬಾಬಲಿಂಗ ಪೂಜಿಸಿದೆ ಇಷ್ಟಲಿಂಗ ಧರಿಸಿದೆ ಬಾಬಲಿಂಗ ಪೂಜಿಸಿದೆ ಇಷ್ಟಲಿಂಗ ಧರಿಸಿದೆ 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 ಬಾಬಲಿಂಗ ಪೂಜಿಸಿದೆ ಬಾಬಲಿಂಗ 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 ಪೂಜಿಸಿದೆ ನಿನ್ನ ಬ್ರಹ್ಮಚರ್ಯ ಪುಣ್ಯ ನಿನ್ನ ಬ್ರಹ್ಮಚರ್ಯ ಪುಣ್ಯ ತ್ರಿಕಾಲಲಿಂಗ ಪೂಜಿತನೆ ತ್ರಿಕಾಲಲಿಂಗ ಪೂಜಿತನೆ ತ್ರಿಕಾಲಲಿಂಗ ಪೂಜಿತನೆ ತ್ರಿಕಾಲಲಿಂಗ ಪೂಜಿತನೆ ತ್ರಿಕಾಲಲಿಂಗ ಪೂಜಿತನೆ ತ್ರಿಭಾಷಾ ಕಾವ್ಯ ಕಾಲ
त्रिकाललिंग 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 पूजितने त्रिभाषकाव्य पंडितने त्रिकाललिंग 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 पूजितने त्रिभाषकाव्य पंडितने त्रिगुणात्मक भाव सहितने त्रिगुणात्मक भाव सहितने त्रिगुणात्मक भाव सहितने त्रिगुणात्मक भाव सहितने त्रियंबकना वलिसिदवने वलिसिदवने इष्टलिंग धरिसिदे भावलिंग पूजिसिदे इष्टलिंग धरिसिदे भावलिंग पूजिसिदे इष्टलिंग धरिसिदे भावलिंग पूजिसिदे इष्टलिंग धरिसिदे भावलिंग पूजिसिदे
पुण्यते च निन्न ब्रह्मचर्य पुण्यते च शिवयोगदोर्णिने राज शिवयोगदोर्णिने राज उभय गायन गंधर्व राज उभय गायन गंधर्व राज नन्न गुविना गुरुनी पुट्ट राज नन्न गुविना गुरुनी पुट्ट राज नन्न गुविना गुरुनी पुट्ट राज पुट्ट राज पुट्ट राज पुट्ट लिंग धरिसिदे भावलिंग पूजिसिदे इष्ट लिंग धरिसिदे ಯಾಕಂದರೆ ನಮ್ಮ ಗುರುಗಳು ಅವರು ಅವ್ರ ಬಗ್ಗೆ ಸಾಕಷ್ಟು ಜನಕ್ಕೆ ಇಲ್ಲಿ ಗೊತ್ತಿದೆ ಅಂದ್ಕೊಳ್ತೀನಿ. ದೊಡ್ಡವರು ಗುರು ಹಿರಿಯರು ಇದ್ದೀರಿ, ನಮ್ಮ ಗುರುವಿನ ಗುರು ನಮ್ಮ ತಂದೆಯವರು ಇಲ್ಲೇ ಇದ್ದಾರೆ. ಅವ್ರ ಬಳಿ ಇದ್ದು 15 ವರ್ಷ ಸೇವೆ ಮಾಡಿಕೊಂಡು ಸಂಗೀತ ಕಲ್ತಿದ್ದಾರೆ ಅವರು. ಗಾನಯೋಗಿ ಶುಭಯೋಗಿ ಪದ್ಮಭೂಷಣ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಕವಿ ಅಜ್ಜವರು. ಅವ್ರ ಬಗ್ಗೆ ಯಾಕಂದರೆ ನಾವೇನು ಹೇಳ ಭಾಳ ಸಣ್ಣವ್ರು ನಾವು ಅವ್ರು ನಾವಿಲ್ಲಿ ಹಾಡ್ತಿದ್ದೀವಿ ಎಷ್ಟೋ ಕಡೆ ಏನೋ ಹಾಡ್ತಿದ್ವಿ ಅಂದರೆ ಅವರು ಕೊಟ್ಟಿದ್ದಿದ್ದು ವಿದ್ಯೆ ಅವರಿಂದ ಬಂದಿದ್ದು, ನಮ್ಮದೇನೂ ಇಲ್ಲ ಇದರಲ್ಲಿ. ನಾವು ಕಲ್ತಿದ್ದು ಏನೋ ಇದೆ ಅಂದರೆ ಅವ್ರದ್ದು, ಅವ್ರ ಆಶೀರ್ವಾದನೇ ನಮ್ಮನ್ನು ಈ ಮಟ್ಟಕ್ಕೆ ಕರ್ಕೊಂಬಂದಿರೋದು. ನಮ್ಮ ತಂದೆಯವರಾಗಲಿ ನಾವು ಎಷ್ಟೋ ಜನ ಶಿಷ್ಯರು, ಸಾವಿರಾರು ಶಿಷ್ಯರು ಗೊತ್ತಿದೆ ನಿಮಗೆ. ನಮ್ಮ ತಂದೆಯವರು ಆಗಲಿ ಉಸ್ತಾದ್ ಹುಮಾಯೂನ್ ಹರ್ಲಾಪುರ್, ಪದ್ಮಶ್ರೀ ಪಂಡಿತ್ ವೆಂಕಟೇಶ್ ಕುಮಾರ್ ಸರ್ ಆಗಲಿ, ಪಂಡಿತ್ ಸೋಮನಾಥ್ ಮರಡೂರು ಆಗಲಿ, ಸಂಗೀತದಲ್ಲಿ ದೊಡ್ಡ ದೊಡ್ಡ ಸಾಧನೆ ಮಾಡಿದವರು ಅವರು, ಅವರು ಶಿಷ್ಯರಲ್ಲಿ ಭಾಳಷ್ಟು ಜನ ಇದ್ದಾರೆ ಆಶ್ರಮದ ಪರಂಪರೆಯಲ್ಲಿ. ಹಾಗಾಗಿ ಅವರನ್ನು ನಾವು ಎಷ್ಟು ಸ್ಮರಿಸ್ಕೊಂಡ್ರು ಅಂಥವ್ರನ್ನ ಎಷ್ಟು ಸ್ಮರಿಸಿದರೂ ತುಂಬ ಕಡಿಮೆ. ಹಾಗಾಗಿ ಅವರ ಭಕ್ತಿಗೀತೆ ಹಾಡಿದ್ವಿ. ನಂತರದಲ್ಲಿ ಕೊನೆಯದಾಗಿ ಭೈರವಿ, ಕೊನೆಯದಾಗಿ ಭೈರವಿಯೊಂದಿಗೆ ಇವತ್ತಿನ ಕಾರ್ಯಕ್ರಮವನ್ನು ಕೊನೆಯದಾಗಿ ಹಾಡ್ತಿದ್ದೀವಿ. ಇಲ್ಲಿ ಬಂದು ಹಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನೀನಾಸಂನ ಎಲ್ಲ ಮುಖ್ಯಸ್ಥರಿಗೂ, ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರಿಗೂ, ಯಾಕಂದರೆ ಮುಖ್ಯವಾಗಿ ನಮ್ಮ ಮಾಧವ್ ಸರ್ ಅವರು, ಮಾಧವ್ರವರು ಮುಖ್ಯ. ಅವ್ರ ಕಾರ್ಯಕ್ರಮ ತುಂಬ ನಮ್ಮ ವಿನಾಯಕ್ ಭಟ್ರಿಗೆ ಮತ್ತು ನಮ್ಮ ನೌಶಾದ ಅಣ್ಣವ್ರಿಗೆ ಹೇಳಿ ತುಂಬ ಇದು ಮಾಡಿದರು, ತುಂಬ ಖುಷಿಯಾಯಿತು ಇವತ್ತಿನ ಕಾರ್ಯಕ್ರಮಕ್ಕೆ. ಅವರಿಗೆ ನಮ್ಮ ತುಂಬ ತುಂಬ ಅನಂತ ಧನ್ಯವಾದಗಳು. ಹಾಗೆ ನನಗೆ ಇಲ್ಲಿ ಕೆಲವೊಬ್ಬರು ಭಾಳ ಪರಿಚಿತರು, ಹಾಗೆ ಮುಖ್ಯವಾಗಿ ನನಗೆ ತುಂಬ ನಮ್ಮ ಗಣೇಶ್ ಸರ್ ಅವರು, ನಾನು ಅವ್ರ ಒಟ್ಟಿಗೆ ಶಿವಮೊಗ್ಗದಲ್ಲಿ ವರ್ಕ್ ಮಾಡಿದ್ದೆ. ತುಂಬ ಖುಷಿಯಾಯಿತು ನನಗೆ ಇಲ್ಲಿ ಬಂದು ಹಾಡಲಿಕ್ಕೆ ಅವರು. ಹಾಗೆ ತುಂಬ ಇನ್ನೂ ಕೆಲವೊಬ್ರು ಇದ್ದೀರಿ, ಭಾಳ ಸಂತೋಷ. ಹಾಗಾಗಿ ರಾಘವೇಂದ್ರ ಭಟ್ರವರು, ಅವರು ಹಿಂದೂಸ್ತಾನಿ ಗಾಯಕರು, ನಿಮ್ಮವರೇ, ನಿಮ್ಮ ಊರಿನವರೇ ಅವರು, ಇಲ್ಲೇ ಹೆಗ್ಗೋಡಿನವರು. ತುಂಬ ಚಲೋ ಹಾಡ್ತಾರೋ ಅವರು, ಭೀಮಸೇನ್ ಜೋಶಿ ಅವ್ರು ಹಾಡ್ದಂಗೆ ಹಾಡ್ತಾರೋ ಅವರು. ಹಾಂ, ಆಮೇಲೆ ಮುಖ್ಯವಾಗಿ ಅಕ್ಷರ್ ಸರ್ ಅವರು, ಅವರು ಇಲ್ಲಿ ಕೆಲವೊಬ್ರು ಗೊತ್ತಿದ್ದಾರೆ ನಮಗೆ ಹೆಸರು, ಕೆಲವೊಬ್ರು ಇಲ್ಲ, ಮತ್ತು ತಪ್ಪು ತಿಳಿಬಾರ್ದು ಕೆಲವೊಬ್ರು ಹೇಳಲಿಲ್ಲ ಅಂತ. ಹಂಗಾಗಿ ಎಲ್ರಿಗೂ ಈ ನೀನಾಸಮ್ಮಿನ ಎಲ್ಲರಿಗೂ ನಮ್ಮ ಅನಂತ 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 ನಮಸ್ಕಾರಗಳನ್ನು, ಧನ್ಯವಾದಗಳನ್ನು ಹೇಳ್ತಾ ಕೊನೆಯದಾಗಿ ಭೈರವಿಯೊಂದಿಗೆ ಇವತ್ತಿನ ಕಾರ್ಯಕ್ರಮವನ್ನು. ನಮ್ಮ ಜೊತೆಗೆ ವಿದ್ವಾನ್ ವಿನಾಯಕ್ ಭಟ್ ಸಾಗರ್ ಅವರು, ಸಾಗರದವರು, ನಿಮ್ಮವರೇ, ತಬಲಾದಲ್ಲಿ ತುಂಬ ಒಳ್ಳೆಯ ಪಬ್ಲಿಷ್ಡ್ ಅವರು, ಉಸ್ತಾದ್ ಫಜಲ್ ಖುರೇಶಿ ಅವ್ರ ಹತ್ರ ಮುಂಬೈನಲ್ಲಿ ಅಭ್ಯಾಸ ಮಾಡ್ತಾ ಇದ್ದಾರೆ. ಅವರು ತುಂಬ ಚೆನ್ನಾಗಿ ನಾಡಿನ ಯುವ ತಬಲಾವಾದಕರು, ಅವ್ರು ನಮ್ಮೊಟ್ಟಿಗೆ ಬಾರಿಸಿದ್ರು, ಅವ್ರಿಗೂ ನಮ್ಮ ಧನ್ಯವಾದಗಳನ್ನು, ನಮಸ್ಕಾರಗಳನ್ನು ಹೇಳ್ತಾ. ಅವರ ಶಿಷ್ಯ ಪ್ರಮೋದ್ ಮಠದ್ದು ಹಾಗೂ ಪ್ರಜ್ವಲ್ ಅವರು ಡಾಲ್ ತಬ್ಲಾದಲ್ಲಿ ಅವರ ಶಿಷ್ಯರೇ. ಹಾಗೆ ನಾಡಿನ ಖ್ಯಾತ ಯುವ ಹಾರ್ಮೋನಿಯಂ ವಾದಕರು ಇವರು, ವಿದ್ವಾನ್ ಅಜಯ್ ಹೆಗಡೆ ಶಿರ್ಸಿ ಅವರು, ತುಂಬ ಒಳ್ಳೆಯ ಹಾರ್ಮೋನಿಯಂ
ಅದಕ್ಕೆ ತುಂಬ ಅವ್ರ ಗುರುಗಳು ಒಳ್ಳೆ ಗುರುಗಳ ಹತ್ರ ಅಭ್ಯಾಸ ಮಾಡ್ತಿದ್ದಾರೆ ಅವರು, ಗೌರಿ ಶಾಜಿ ಅಂತ, ಅವರಲ್ಲಿ ಅಭ್ಯಾಸ ಮಾಡಿ ತುಂಬ ಚೆನ್ನಾಗಿ ನುಡಿಸಿದ್ರು. ಅವ್ರಿಗೂ ನಮ್ಮ ಧನ್ಯವಾದಗಳನ್ನ ಹೇಳ್ತಾ ಇದೆ. ತಂಬೂರಿ ಸಾಥಿಯಲ್ಲಿ ವಿಶ್ವರಾಜ್, ಎಸ್ ವಿಶ್ವರಾಜ್ ನಿಮ್ಮವರೇ ಅಂದ್ಕೊಳ್ತೀನಿ ನಾನು. ಅವರು ಇನ್ನೊಂದು ವಿಷಯ, ಬಸವರಾಜ್ ರಾಜಗುರುಗಳು, ಅವ್ರ ಬಗ್ಗೆ ದೊಡ್ಡ ಮಹಾನ್ ಸಂಗೀತಗಾರರು ಅವರು, ಲೆಜೆಂಡ್ ಬಸವರಾಜ್ ರಾಜಗುರುಗಳು ಅಂದರೆ ಅದೊಂದು ಮೇರು ಪರ್ವತ. ಅವರ ಮೊಮ್ಮಗರಂತೆ ಪದ್ಮಭೂಷಣ ಪಂಡಿತ್ ಬಸವರಾಜ್ ರಾಜಗುರು. ಭಾಳ ಖುಷಿಯಾಯ್ತು ನಮಗೆ ಅವ್ರ ಮೊಮ್ಮಗರು ಇಲ್ಲಿ ಇದ್ದಾರೆ, ಇಲ್ಲಿ ಇದು ಮಾಡ್ತಾ ಇದ್ದಾರೆ ಅಂತ ತುಂಬ ಖುಷಿಯ ವಿಚಾರ ಇದೆ. ಯಾಕಂದರೆ ಅವರ ಮೇರು ಸಂಗೀತ ಗಾಯಕರು ಇದರಲ್ಲಿ ಅವರು ಒಂದೊಳ್ಳೆ ಕಲ್ಚರಲ್ಲಿ ಬಂದಿದ್ದಾರಲ್ಲ ಈ ಇದರಲ್ಲಿ ನಿಮ್ಮಲ್ಲಿ, ಅದು ಸಂತೋಷ. ಯಾಕಂದರೆ ಭಾಳಷ್ಟು ಜನ ದೊಡ್ಡ ದೊಡ್ಡ ಸಂಗೀತಗಾರರು ಅವರು ಕಲ್ಚರಲ್ಲಿ ಕೆಲವೊಬ್ರು ಬರ್ತಾರೆ, ಕೆಲವೊಬ್ರು ಬೇರೆ ಬೇರೆ ವೃತ್ತಿ ಹಿಡಿದು ಬಿಡ್ತಾರೆ, ಅವರವರ ವೃತ್ತಿಗಳಿಗೆ ಹೋಗ್ಬಿಡ್ತಾರೆ ಬೇರೆ. ಈ ರೀತಿಯಲ್ಲಿ ನಾಟಕ ಆಗಲಿ ಸಂಗೀತ ಸಾಹಿತ್ಯ ಈ ರೀತಿಯಲ್ಲಿ ಬರೋದು ಭಾಳ ಒಳ್ಳೆಯದು. ಯಾಕಂದರೆ ಇದನ್ನು ನಾವೆಷ್ಟು ಮೇಲಕ್ಕೆ ತರ್ತೀವೋ ಅದಷ್ಟು ಒಳ್ಳೆಯದು. ಹೀಗಾಗಿ ಖುಷಿ ಆಯಿತು. ವಿಶ್ವರಾಜ್ ಅವ್ರಿಗೂ ಧನ್ಯವಾದಗಳನ್ನು ಹೇಳ್ತಾ, ಹಾಗೂ ನಮ್ಮ ತಾಯಿಯವರು ಶ್ರೀಮತಿ ದಿಲ್ಶಾ ಧರ್ಲಾಪುರ್ ಅವರು, ಅವರು ನಮಗೆ ಭಾಳ ಸಪೋರ್ಟಿವ್. ಅವರೇ ಎಲ್ಲ, ಮತ್ತು ಅವರು ಮತ್ತು ನಮ್ಮ ತಂದೆಯವರು. ನಾವೇನೋ ಹಾಡ್ತೀವಿ ಅಂದರೆ ಅವ್ರ ಹಿಂದೆ ನಮ್ಮ ಹಿಂದೆ ನಡ್ಸ್ಕೊಂಡು ಹೋಗ್ತಾರೆ ಅವರು. ಮುಖ್ಯವಾಗಿ ಅವರೇನೋ ಮುಖ್ಯವಾಗಿ ಅವರೇ. ಹಾಗಾಗಿ ನಮ್ಮ ತಾಯಿಯವರಿಗೂ ನಮ್ಮ ಅನಂತ ಧನ್ಯವಾದಗಳು, ನಮಸ್ಕಾರಗಳನ್ನು ಹೇಳ್ತೇವೆ ದಿಲ್ಶಾ ಧರ್ಲಾಪುರ್ ಅವರಿಗೆ. ನಿಮ್ಮೆಲ್ಲರಿಗೂ, ನೀವಿಷ್ಟು ಚಂದ ನಮ್ಮ ಸಂಗೀತ ಇಲ್ಲಿವರೆಗೆ ಕೂತು ಕೇಳಿದ್ರಲ್ಲ, ಯಾಕಂದರೆ ನೀವಿದ್ರೇ ನಾವು ಏನಾದರೂ ಹಾಡ್ಬೋದು, ಖುಷಿ ಆಗ್ತದೆ ನಮ್ಗೆ ಹಾಡಲಿಕ್ಕೆ ನೀವಿದ್ರೆ. ಹಾಗಾಗಿ ಭಾಳಷ್ಟು ಕಡೆ ಹೋಗಿರ್ತೀವಲ್ಲ, ಆಗ್ತಿರ್ತದೆ. ಭಾಳ ಸಂತೋಷ, ಖುಷಿಯ ವಿಚಾರ. ಹೀಗೆ ಈ ಕಾರ್ಯಕ್ರಮ ನಡೀತಾ ಮುಂದಿನ ದಿನಮಾನಗಳಲ್ಲಿ ನಡೀತಾ ಹೋಗಲಿ ಅಂತ ಕೇಳ್ತಾ, ರಾಗ ಭೈರವಿಯೊಂದಿಗೆ ನಮ್ಮ ಇವತ್ತಿನ ಕಾರ್ಯಕ್ರಮ ಮುಗಿಸ್ತೀವಿ. ಇತ್ತದ ನಾ
Hanumantam, Manasa
ಭಜರೆ ಹನುಮ ಗುರು ಚನ್ನಕೇಶವ
ಕೇಶವ ಕದಳಿದ
ಹಲವು ಮಾತೇನು ನೀನು ನಿಲು ಪಾದವನಿಟ್ಟ ನಲವೆ ಸುಕ್ಷೇತ್ರ ಜಲವೆ ಪಾವನ ತೀರ್ಥ ಸುಲಭದಿಂ ಶ್ರೀ ಗುರುವೇ ಮಾ